ಗೀತಾ ಸಂಸಾರ ಸಂತೆಗೆ ಸ್ವಾಗತ. ಒಮ್ಮೊಮ್ಮೆ ಥಂಡಿ ಶೀತ ನೆಗಡಿ ಜಾಸ್ತಿ ಆಗ್ಬಿಟ್ಟಿರುತ್ತೆ, ಎದೆಯಲ್ಲಿ ಕಫ ಕಟ್ಟಿರುತ್ತೆ, ಎದೆ ತುಂಬಾನೇ ಭಾರ ಆಗ್ತಾ ಇರುತ್ತೆ, ಮೂಗಿಂದ ಉಸಿರಾಡ್ಲಿಕ್ಕೂ ಆಗೋದಿಲ್ಲ, ಮೂಗ್ ಸಹಿತ ಕಟ್ಟಿರುತ್ತೆ, ತುಂಬಾನೇ ಶೀತ ನೆಗಡಿ ಜಾಸ್ತಿ ಆಗಿರುತ್ತೆ, ಕೆಮ್ಮು ಬರ್ತಾ ಇರುತ್ತೆ, ತಲೆನೋವು ಬರ್ತಾ ಇರುತ್ತೆ, ತಲೆಯೆಲ್ಲ ಸಿಕ್ಕಾಪಟ್ಟೆ ಭಾರ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಶೀತ ಕೆಮ್ಮು ಕಡಿಮೆ ಆದರೂ ಸಹಿತ ಮೂಗಿನಿಂದ ಉಸಿರಾಡ್ಲಿಕ್ಕೆ ಆಗೋದಿಲ್ಲ, ಬಾಯಿಂದ ಉಸಿರಾಡಬೇಕಾಗತ್ತೆ. ದೊಡ್ಡವರಿಗೂ ಕಷ್ಟ ಆಗಿರುತ್ತೆ, ಮಕ್ಕಳಿಗೂ ಕಷ್ಟ ಆಗಿರುತ್ತೆ, ವಯಸ್ಸಾದವರಿಗಂತೂ ಇನ್ನೂ ಕಷ್ಟ ಆಗಿರುತ್ತೆ. ಕೆಲವೊಮ್ಮೆ ಯಾವುದೇ ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಸಹಿತ ಈ ರೀತಿ ಎದೆಯಲ್ಲಿ ಕಟ್ಟಿದ ಕಫ ಆಗಲಿ ಮೂಗು ಕಟ್ಟಿದಾಗಲಿ ಕಡಿಮೆ ಆಗ್ತಿರೋದಿಲ್ಲ. ಮಕ್ಕಳಿಗೆ ಕಷಾಯ ಕೊಡೋದಾಗಲಿ ಟ್ಯಾಬ್ಲೆಟ್ಸ್ ಕೊಡೋದಾಗಲಿ ತುಂಬಾ ಕಷ್ಟ. ಅದರಲ್ಲೂ ಪ್ರೆಗ್ನೆಂಟ್ ಇರೋ ಮಹಿಳೆಯರು ಸಹಿತ ಟ್ಯಾಬ್ಲೆಟ್ಸನ್ನು ತೊಗೊಬಾರ್ದು, ಕಷಾಯವನ್ನು ಕುಡಿಬಾರ್ದು. ಅಂಥ ಸಂದರ್ಭದಲ್ಲಿ ಇವತ್ತು ಹೇಳುವಂಥ ಮನೆಮದ್ದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ಮನೆಮದ್ದು ಎದೆಯಲ್ಲಿ ಕಟ್ಟಿದಂಥ ಕಫವನ್ನು ಕರಗಿಸಿ ಉಸಿರಾಟವನ್ನು ಸರಾಗವಾಗಿ ಮಾಡುತ್ತೆ. ಹಾಗಾದರೆ ಆ ಸೂಪರ್ ಆದಂಥ ಮನೆಮದ್ದು ಯಾವುದು ಅಂತ ನೋಡೋಣ ಬನ್ನಿ. ಇವಾಗ ನಾವು ಫಸ್ಟ್ ಅಜ್ವಾನ ತಗೊಳ್ಳೋಣ. ನೆಗಡಿ ಕೆಮ್ಮು ಶೀತಕ್ಕೆ ತುಂಬಾ ಒಳ್ಳೆಯದು. ಎದೆಯಲ್ಲಿ ಕಫ ಕಟ್ಟಿದ್ರೂ ಸಹಿತ ಅದನ್ನು ಕರಗಿಸುವಂಥ ಗುಣ ಈ ಅಜ್ವಾನದಲ್ಲಿದೆ. ಇಲ್ಲಿ ನೋಡಿ, ಒಂದು 10ರಿಂದ 15 ಲವಂಗವನ್ನು ತಗೊಳ್ಳಿ. ಲವಂಗ ಅಂತೂ ಕಫ್, ಕೋಲ್ಡ್, ಥಂಡಿ, ಶೀತ, ನೆಗಡಿ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಜೊತೆಗೆ ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಗುಣ ಇದೆ. ಅದರಿಂದ ನಮಗೆ ಸ್ವಲ್ಪ ಉಸಿರಾಡೋದು ಕಷ್ಟ ಆಗಿದ್ರೆ, ಅಂದರೆ ಶ್ವಾಸಕೋಶದಲ್ಲಿ ಹಿಡ್ದಾಗ ಆಗ್ತಾ ಇದ್ರೆ, ಉಸಿರಾಟ ಪ್ರಾಬ್ಲಮ್ ತೊಂದರೆ ಆಗ್ತಿದ್ರೆ ಈ ಲವಂಗದ ಹಬೆಯನ್ನು ನಾವು ತೆಗೆದುಕೊಳ್ಳೋದ್ರಿಂದ ನಮಗೆ ರಿಲ್ಯಾಕ್ಸ್ ಆಗುತ್ತೆ, ಒಂಥರ ಹಗೂರಾದಂಗೆ ಆಗುತ್ತೆ, ಉಸಿರಾಟ ಈಸಿಯಾಗಿ ನಡೆಯುತ್ತೆ, ಉಸಿರಾಟದ ಪ್ರಕ್ರಿಯೆ ಸರಾಗವಾಗಿ ಆಗುತ್ತೆ. ಇವಾಗ ಇವೆರಡನ್ನು ನಾವು ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಈ ಥರ ಕುಟ್ಬಿಟ್ಟು ಸ್ವಲ್ಪ ಪುಡಿ ಆದರೆ ಸಾಕು, ಜಾಸ್ತಿ ಏನು ಬೇಡ, ಅಂದರೆ ಪೌಡ್ರ್ ಆಗಬೇಕು ಮಾತ್ರ, ತುಂಬ ನೈಸ್ ಪೌಡ್ರ್ ಏನು ಬೇಡ. ಇವಾಗ ಈ ಪೌಡ್ರನ್ನು ಒಂದು ಯಾವುದಾದ್ರು ಕಾಟನ್ ಬಟ್ಟೆಗೆ ನಾವು ಹಾಕ್ಕೋಬೇಕು. ಇವಾಗ ನಾನು ಹೇಳಿದ ಮೆಥಡು ಅಸ್ತಮ ಪೇಷಂಟ್ಗಳಿಗೂ ತುಂಬಾ ಒಳ್ಳೆಯದು. ಆಮೇಲೆ ಗಂಟಲು ನೋವಾಗಿರುತ್ತೆ ತುಂಬ ಜನಕ್ಕೆ, ಅವರಿಗೂ ಸಹಿತ ಈ ಮೆಥಡು ತುಂಬ ಒಳ್ಳೆಯದು. ಇವಾಗ ನಾವು ಈ ಪೌಡರಿಗೆ ಇವಾಗ ಭೀಮಸೇನಿ ಕರ್ಪೂರವನ್ನು ಹಾಕ್ಕೋಬೇಕು. ಭೀಮಸೇನಿ ಕರ್ಪೂರ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಒಂದು ವೇಳೆ ನಿಮಗೆ ಸಿಕ್ಕಿಲ್ಲ ಅಂತ ಅಂದರೆ, ಇವಾಗ ಲಾಕ್ಡೌನ್ ಟೈಮು ಸಿಗೋದು ಕಷ್ಟ, ಪಚ್ಚ ಕರ್ಪೂರ ಅಂತ ಸಿಗುತ್ತೆ ನಿಮಗೆ ಅಂಗಡೀಲಿ, ಅದನ್ನು ಹಾಕಿ. ಒಂದು ದೊಡ್ಡ ಪೀಸ್ ಆದರೆ ಸಾಕು, ನೋಡಿ ಇಷ್ಟಾದರೆ ಸಾಕು. ನೆಕ್ಸ್ಟ್ ಇದಕ್ಕೆ ನಾವು ನೀಲಗಿರಿ ಎಣ್ಣೆ 1-2 ಹನಿ ಹಾಕ್ಕೋಬೇಕು. ನೀಲಗಿರಿ ಎಣ್ಣೆ ಸಿಗುತ್ತೆ, ಕೆಲವ್ರ ಮನೇಲಿ ಇದ್ದೇ ಇರುತ್ತೆ ನೀಲಗಿರಿ ಎಣ್ಣೆ. 2 ಹನಿ ಹಾಕ್ಕೊಳ್ಳಿ. ಒಂದು ವೇಳೆ ಇಲ್ಲ ಅಂದರೆ ಪರವಾಗಿಲ್ಲ, ಈ 3 ಐಟಮ್ಸ್ ಆದರೆ ಸಾಕು. ಒಂದು ವೇಳೆ ಇತ್ತು ಅಂದರೆ ನೀಲಗಿರಿ ಎಣ್ಣೆನೂ 1-2 ಡ್ರಾಪ್ ಹಾಕಿ. ಥಂಡಿ ಶೀತವನ್ನು ಕಡಿಮೆ ಮಾಡುವಂಥ ಗುಣ ನೀಲಗಿರಿ ಎಣ್ಣೆಗಿದೆ. ಮತ್ತು ಒಂಥರ ವೈರಸ್ ಇದ್ದರೆ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವಂಥ ಗುಣ ಸಹಿತ ನೀಲಗಿರಿ ಎಣ್ಣೆಗಿದೆ. ನೋಡಿ, ನೆಕ್ಸ್ಟ್ ಇದನ್ನು ಈ ಥರ ಒಂದು ಗಂಟು ಕಟ್ಕೋಬೇಕು. ನೀವು ನೋಡಿ ತೋರಿಸ್ತಾ ಇದ್ದೀನಿ ಈ ಥರ. ಇದನ್ನು ದೊಡ್ಡವರು ಡೈರೆಕ್ಟಾಗಿ ಈಗ ಮೂಗಿಗೆ ಹೀಗೆ ಇಟ್ಕೊಂಡ್ಬಿಟ್ಟು ಅದರದ್ದು ಪರಿಮಳವನ್ನು ವಾಸನೆಯನ್ನು ಎಳ್ಕೊಂಡ್ರೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ದೊಡ್ಡವರು ಆರಾಮಾಗಿ ಇಟ್ಕೋಬೋದು. ಚಿಕ್ಕ ಮಕ್ಕಳು ಇಷ್ಟಪಡೋದಿಲ್ಲ, ಮೂಗತ್ರ ಬಂದ ತಕ್ಷಣ ಅವ್ರಿಗೆ ಮೊದಲೇ ಆರಾಮಿರೋದಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಮಾಡ್ಕೊತಾರೆ. ಅವ್ರು ಏನು ಮಾಡಬೇಕು ಅಂತ ಅಂದರೆ, ಒಂದು ಈ ಥರ ಹಂಚು ತೊಗೊಳ್ಳಿ, ದೋಸೆ ಹಂಚಾಗಲಿ ರೊಟ್ಟಿ ಹಂಚಾಗಲಿ, ಅಂದರೆ ಆಯಿಲ್ ಇರಬಾರ್ದು. ಹಂಚಿನ ಮೇಲೆ ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಲೈಟಾಗಿ ಬಿಸಿ ಮಾಡಿ, ಉಗುರು ಬೆಚ್ಚಗಷ್ಟು ನೋಡಿ, ಲೈಟಾಗಿ ಸ್ವಲ್ಪ ಬಿಸಿ ಆದರೆ ಸಾಕು. ಒಂದು ಸಲ ನೀವು ಈ ಥರ ಟಚ್ ಮಾಡಿ ನೋಡಬೇಕು ಬಿಸಿ ಎಷ್ಟಿದೆ ಅಂಥೇಳಿ. ಆಮೇಲೆ ಮಕ್ಕಳಿಗೆ ಈ ಥರ ನೀವು ಅವರ ಎದೆ ಭಾಗಕ್ಕೆ, ಕುತ್ತಿಗೆ ಭಾಗಕ್ಕೆ ಮತ್ತು ಬೆನ್ನಿಗೆ ಈ ಥರ ಬೆಚ್ಚಗೆ ನೀವು ಶಾಖವನ್ನು ಕೊಡಬೇಕು. ಇದು ತುಂಬ ಹಳೆ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ಮಾಡುವಂಥ ಮೆಥಡ್ ಇದು. ನೋಡಿ, ಸ್ವಲ್ಪ ಹೀಗೆ ಬಿಸಿ ತೊಗೊಂಡ್ಬಿಟ್ಟು ಒಂದು ಸಲ ಕೈಯಲ್ಲಿ ಟೆಸ್ಟ್ ಮಾಡಬೇಕು ನೀವು, ಬಿಸಿ ಇದೆಯಾ ಅಂತ ನೋಡಿಬಿಟ್ಟು ಮಕ್ಕಳ ಎದೆ ಭಾಗದಲ್ಲಿ ಎಲ್ಲ ನೀವು ಕಾವು ಕೊಡೋದು. ಸ್ವಲ್ಪ ಲೈಟಾಗಿ ಕೊಟ್ಟರೆ ರಿಲ್ಯಾಕ್ಸ್ ಆಗುತ್ತೆ. ಮಕ್ಕಳಿಗೆ ಕಫ ಕಟ್ಟಿದರೆ ಕಫ ಕರಗತ್ತೆ, ಮಕ್ಕಳು ಅವಕ್ಕೆ ಒಂಥರ ಸಮಾಧಾನ ಆಗುತ್ತೆ. ಆದರೆ ಶಾಖ ಕೊಡುವಾಗ ಬಿಸಿ ಎಷ್ಟಿದೆ ಅಂತ ನೋಡಿ ನೀವು ಶಾಖ ಕೊಡಿ. ದೊಡ್ಡವ್ರಿಗೆ ಸಹಿತನೂ ಇದು ಮಾಡಿದರೆ ತುಂಬಾ ಒಳ್ಳೆಯದು, ಅವರಿಗೂ ಆರಾಮಾಗತ್ತೆ. ಎದೆಯಲ್ಲಿ ಕಫ ಕಟ್ಟಿದರೆ ಅದ್ರೂ ಕರಗತ್ತೆ, ಮೂಗು ಕಟ್ಟಿದ್ರು ಅದು ಕಡಿಮೆ ಆಗುತ್ತೆ, ಆರಾಮಾಗಿ ನಿದ್ದೆ ಮಾಡ್ಬೋದು. ಉಸಿರಾಟದ ತೊಂದರೆ ಆಗಿದ್ರೂ ಸಹಿತ ಅದು ನಿಧಾನವಾಗಿ ಕಡಿಮೆ ಆಗುತ್ತೆ, ಈಸಿ ಆಗುತ್ತೆ ಉಸಿರಾಡಲಿಕ್ಕೆ. ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ನಾವು ಈ ಥರ ಶಾಖವನ್ನು ಕೊಡುವಾಗ ಫ್ಯಾನನ್ನು ಆರಿಸ್ಕೊಳ್ಬೇಕಾಗತ್ತೆ. ಈ ಥರ ಶಾಖವನ್ನು ಎದೆಯ ಭಾಗಕ್ಕೆ ನಿಧಾನವಾಗಿ ಕೊಡಬೇಕು. ಮತ್ತು ಹಿಂದ್ಗಡೆ ಬೆನ್ನಿಗೆ ಮತ್ತು ಕುತ್ತಿಗೆಗೆ ನಾವು ಶಾಖವನ್ನು ಕೊಟ್ಟಾಗ ತುಂಬ ರಿಲ್ಯಾಕ್ಸ್ ಆಗುತ್ತೆ, ಕಫ ಕರಗತ್ತೆ, ಉಸಿರಾಟದ ತೊಂದರೆ ಕಡಿಮೆ ಆಗುತ್ತೆ, ಸರಾಗವಾಗಿ ಉಸಿರಾಡಲಿಕ್ಕೆ ಈಸಿ ಆಗುತ್ತೆ. ಇದೊಂಥರ ಸಿಂಪಲ್ ಮೆಥಡ್ ಆಗಿದೆ, ಆದರೆ ಅಷ್ಟೇ ಅದ್ಭುತವಾದಂಥ ಪ್ರಯೋಜನ ನಮಗೆ ಸಿಗತ್ತೆ.
ಗರ್ಭಾವತಿ ಮಹಿಳೆಯರಿಗೂ ತುಂಬಾ ಒಳ್ಳೆಯದು. ಯಾಕಂದರೆ ಅವ್ರಿಗೆ ಕಷಾಯ ಕುಡಿಯೋಕ್ಕಾಗೋದಿಲ್ಲ, ಇಲ್ಲ ಕೆಲವೊಂದು ಸಲ ಸ್ಮೆಲ್ ತೊಗೊಳ್ಲಿಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅಂಥವರಿಗೆ ಈ ಥರ ಶಾಖ ನಿಧಾನವಾಗಿ ಕೊಡೋದ್ರಿಂದ ಕಫ ಕರಗತ್ತೆ, ಮೂಗು ಕಟ್ಟಿದರೆ ಶೀತ, ಥಂಡಿ, ನೆಗಡಿ ಎಲ್ಲ ಕಡಿಮೆ ಆಗುತ್ತೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಆದಷ್ಟು ಮನೆಯೊಳಗೆ ಆರಾಮಾಗಿ ಕಾಲ ಕಳೆಯಿರಿ. ಒಳ್ಳೆಯ ದಿನ ಬಂದೇ ಬರುತ್ತೆ. ಸ್ವಲ್ಪ ದಿನ ನಾವು ತಡ್ಕೊಂಡ್ರೆ ನಮ್ಮ ಹೆಲ್ತನ್ನು ಕಾಪಾಡ್ಕೋಬೋದು, ನಾವು ಸೇಫಾಗಿ ಇರ್ಬೋದು. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಬಿ ಹ್ಯಾಪಿ, ಟೇಕ್ ಕೇರ್, ಬಾಯ್.